Terrorism is one of the most important item which the coming government should take it and address itself. ಅದನ್ನು ಬಹಳ ಲಘುವಾಗಿ ಅಂತಾರಾಷ್ಟ್ರೀಯ ವಿಶ್ವಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆ ಅಂತ ಈಗ ದೇ ಆರ್ ಟ್ರೈಯಿಂಗ್ ಟು ಬ್ರಷ್ ಇಟ್ ಅಸೈಡ್. ಬಟ್ ಇಂಥ ಸಂದರ್ಭದಲ್ಲಿ ಇಂಟರ್ನ್ಯಾಷನಲ್ ನ್ಯಾಷನಲ್ ವೇದಿಕೆಗಳಲ್ಲಿ ಚರ್ಚೆ ಆಗಬೇಕು, ಜನಕ್ಕೆ ವಿಶ್ವಾಸ ಬರಬೇಕು. ಜನಕ್ಕೆ ವಿಶ್ವಾಸ ಬರೋದು ಅಂತಂದರೆ ಒಂದು ಸುಭದ್ರವಾದಂಥ ಸರ್ಕಾರ ಬೇಕು, ಎ ಸ್ಟೇಬಲ್ ಗೌರ್ಮೆಂಟ್. ಅದು ಸಾಧ್ಯ ಆಗಿಲ್ಲ. ಈಗ ಎರಡು ಪಕ್ಷಗಳು ಪ್ರಧಾನವಾಗಿ ರಾಷ್ಟ್ರೀಯ ಪಕ್ಷಗಳಿವೆ, ಉಳಿದೆಲ್ಲ ಪಕ್ಷಗಳು ಸೆಟಲೈಟ್ ಥರ ಅದರ ಸುತ್ತುವೆ ಸುತ್ತುವಂಥ ಪರಿಸ್ಥಿತಿ ಇದೆ. ನಾವು ಮಾಡಿದ ತಪ್ಪಿನಿಂದಲೋ ಅಥವಾ ರಾಷ್ಟ್ರೀಯ ಪಕ್ಷಗಳು ನಡವಳಿಕೆಯಿಂದಲೋ ನನಗೆ ತಿಳಿದು ರೀಜನಲ್ ಪಾರ್ಟೀಸ್ ಹ್ಯಾವ್ ಕಮ್ ಅಪ್ ಆ್ಯಂಡ್ ದೇ ರೂಲ್ ದಿ ರೋಸ್ಟ್, ದೇ ಡಿಕ್ಟೇಟ್ ಟರ್ಮ್ಸ್. ಅದರಿಂದ ಪ್ರಣಾಳಿಕೆ ಹಾಕಿದ್ದೇವೆ, ನ್ಯಾಷನಲ್ ಪ್ರಣಾಳಿಕೆ. ಇದು ಇದನ್ನೇ ನಮ್ಮ ಮ್ಯಾಗ್ನ ಕಾರ್ಟ ಅಂತ ಹೇಳಿ ಮಾಡಲಿಕ್ಕೆ ಸಾಧ್ಯ ಆಗ್ತದೋ ಇಲ್ವೋ ನನಗೆ ಗೊತ್ತಿಲ್ಲ. ಆದರೂ ಆ ಪ್ರಯತ್ನದಲ್ಲಿ ನಾವಿರಬೇಕು. ಈಗ ಎರಡನೇ ಪ್ರಯಾರಿಟಿ ಅಂದರೆ ರಾಷ್ಟ್ರೀಯವಾಗಿ ಹೂ ಆರ್ ವಿ, ನಾವೇನು ಅಪೇಕ್ಷೆ ಮಾಡ್ತೇವೆ, ಭಾರತ ಅಂದರೆ ಏನು, ಉತ್ತರದಿಂದ ದಕ್ಷಿಣಕ್ಕೆ ಪೂರ್ವದಿಂದ ಪಶ್ಚಿಮಕ್ಕೆ ಎರಡು ರಸ್ತೆಗಳನ್ನು ಮಾಡುವ ಪ್ರಯತ್ನವನ್ನು ಅಟಲ್ ಬಿಹಾರಿ ವಾಜಪೇಯಿಯವರು ಪ್ರಾರಂಭ ಮಾಡಿದರು. ಅದನ್ನು ಸುವರ್ಣ ಚತುಷ್ಪದ ರಸ್ತೆ ಅಂತ ಕರೆದರು. ಕನಿಷ್ಠ ಪಕ್ಷ ನಮಗೆ ಪೂರ್ವದಿಂದ ಪಶ್ಚಿಮಕ್ಕೂ ಉತ್ತರದಿಂದ ದಕ್ಷಿಣಕ್ಕೂ ಸಂಪರ್ಕ ಕಲ್ಪಿಸ್ತಕ್ಕಂಥ ಮೇಲ್ನೋಟಕ್ಕೆ ಅದು ರಸ್ತೆ ಅಂತ ಕಂಡರೂ ಭಾವನಾತ್ಮಕವಾದಂಥ ಹೊಂದಾಣಿಕೆಯಲ್ಲಿ ಮಾಡಬಹುದು ಅನ್ನುವಂಥ ವಿಶೇಷವಾದ ಆಲೋಚನೆ. ಈ ಕೆಲಸ ಮುಂದುವರಿಯಬೇಕು. ಗಂಗೆ ಬೇಕಾದಷ್ಟು ನೀರು ಕೊಡ್ತಾಳೆ, ಅದರದೆಲ್ಲ ವ್ಯರ್ಥವಾಗಿ ಸಮುದ್ರಕ್ಕೆ ಹೋಗ್ತಾ ಇದೆ. ಇದನ್ನು ತಡೆಗಟ್ಟಿ ಏನಾದರೂ ಗಂಗಾ ಮತ್ತು ಕಾವೇರಿ ನದಿ ಜೋಡಣೆ ಮಾಡೋದು ಸಾಧ್ಯ ಆದರೆ ಎರಡು ಕೆಲಸ ಆಗ್ತದೆ, ಒಂದು ನೀರಾವರಿ, ಇನ್ನೊಂದು ನ್ಯಾವಿಗೇಷನ್. ಇದೆರಡೂ ಕೆಲಸ ಆಗ್ತಕ್ಕಂಥ ಈ ನೀರಾವರಿ ಯೋಜನೆಗಳನ್ನು ಒಂದು ಎಕ್ಸ್ಪೆರಿಮೆಂಟ್ ಅಂತ ನಾನು ಹೇಳೋದಿಲ್ಲ. ಇವತ್ತಿಗೆ ಅಂಥದ್ದೊಂದು ಕಾರ್ಯ ಕೈಗೊಂಡರೆ ಅದ್ಭುತವಾದ ಕೆಲಸ ಎರಡು ಮೂರು ದೃಷ್ಟಿಯಿಂದ ಆಗ್ತದೆ. ಒಂದು, ಮುಂದಿನ 10-15 ವರ್ಷಗಳ ಕಾಲ ಆ ಮಕ್ಕಳಿಗೆ ಅಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಉದ್ಯೋಗ ಗ್ಯಾರಂಟಿ ಕೊಡಬಹುದು, ನಿಮ್ಮ ಇನ್ವೆಸ್ಟ್ಮೆಂಟ್ ಈಸ್ ಗ್ಯಾರಂಟಿ. ಇದಕ್ಕಾಗಲೇ ಕೆ ಎಲ್ ರಾವ್ ನೀರಾವರಿ ಮಂತ್ರಿಯಾಗಿದ್ದಾಗ ಆಲೋಚನೆ ಮಾಡಿದರು. ಇದೇ ಆಲೋಚನೆಯನ್ನು ಶ್ರೀಮಾನ್ ವಾಜಪೇಯಿ ಅವರು 95-96 ದಶಕದಲ್ಲಿ ಪ್ರಧಾನಮಂತ್ರಿಯಾಗಿ ಮಾಡಿದ್ದಾರೆ. ಇವು ನ್ಯಾಷನಲ್ ಪ್ರಯಾರಿಟೀಸ್. ಈ ನ್ಯಾಷನಲ್ ಪ್ರಯಾರಿಟೀಸು ಆಲೋಚನೆ ಮಾಡತಕ್ಕಂಥ ಒಬ್ಬ ಪ್ರಬುದ್ಧ ನಾಯಕ ಬೇಕಾಗ್ತದೆ, ಹೂ ಈಸ್ ನಾಟ್ ಓನ್ಲಿ ಲೀಡರ್ ಆಫ್ ಎನಿ ಪಾರ್ಟಿ ಬಟ್ ಹೀ ಶುಡ್ ಬಿ ಎ ಸ್ಟೇಟ್ಸ್ಮನ್ ಲೈಕ್. ದಟ್ ಈಸ್ ದಿ ರೀಸನ್ ವೈ ಇನ್ ಇಂಗ್ಲೀಷ್ ದೇರ್ ಇಸ್ ಎ ಪ್ರಾವರ್ಬ್ ಕಾಲ್ಡ್ ಎ ಪಾಲಿಟಿಷಿಯನ್ ಈಸ್ ಒನ್ ಹೂ ಲೂಸಸ್ ಆರ್ ವಿನ್ಸ್ ದಿ ಎಲೆಕ್ಷನ್, ನಥಿಂಗ್ ಈಸ್ ಲಾಸ್ಟ್. ಬಟ್ ಇಫ್ ಎ ಸ್ಟೇಟ್ಸ್ಮನ್ ಈಸ್ ಒನ್ ಹೂ ಲೂಸಸ್ ದಿ ಎಲೆಕ್ಷನ್ಸ್, ಕಂಟ್ರಿ ಈಸ್ ಲಾಸ್ಟ್. ದೇರ್ ಫೋರ್ ನನ್ನ ದೃಷ್ಟಿಯಿಂದ ಈಗ ಇರತಕ್ಕಂಥ, ನಾನು ಬೇರೆ ಯಾರನ್ನೂ ಹೇಳೋದಿಲ್ಲ, ಲಾಲ್ ಕೃಷ್ಣ ಅದ್ವಾನಿ ಈಸ್ ದಿ ಮ್ಯಾನ್ ಹೂ ಕ್ಯಾನ್ ಅಡ್ರೆಸ್ ಹಿಮ್ಸೆಲ್ಫ್ ಆಲ್ ದಿ ನ್ಯಾಷನಲ್ ಪ್ರಾಬ್ಲಮ್ಸ್ ಪಾಸಿಬಲ್ ಆ್ಯಂಡ್ ಸೊಲ್ಯೂಷನ್ಸ್. ಇಫ್ ಆಲ್ ಆಫ್ ಅಸ್ ಪುಟ್ ಅವರ್ ಸ್ಟ್ರೆಂಗ್ ಟುಗೆದರ್, ದಟ್ ವುಡ್ ಬಿ ಒನ್ ಆಫ್ ದಿ ಸೊಲ್ಯೂಷನ್. ಐ ಡೋಂಟ್ ಸೇ ಇಟ್ಸ್ ದಿ ಓನ್ಲಿ ಸೊಲ್ಯೂಷನ್.